About the whole process of picking up the question, where the star and an unstar question, and this is a very important business of the house. And with this, Gnan Shekhar speaking for the rediscovery of Vidhanasabha second press. Thank you very much. ಅಧಿವೇಶನ ಅಂದರೆ ಈ ರಾಜ್ಯ ಅತ್ಯಂತ ಗಂಭೀರವಾಗಿ ವಿಧಾನಸಭೆ ಚರ್ಚೆಯನ್ನು ನೋಡಲಿಕ್ಕೆ ಕಾತರರಾಗಿರುತ್ತೆ. ಈ ಒಂದು ಅಧಿವೇಶನದಲ್ಲಿ ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಅದರಲ್ಲೂ ಮಾನ್ಯ ಸದಸ್ಯರುಗಳಿಗೆ ನೀಡುವಂತಹ ಒಂದು ಆದ್ಯತೆಗಳು ಒಂದು ಪ್ರಶ್ನೋತ್ತರ ಅವಧಿ ಪ್ರಮುಖವಾಗಿರುತ್ತೆ. ಈ ಒಂದು ಪ್ರಶ್ನೋತ್ತರ ಅವಧಿನಲ್ಲಿ ಮಾನ್ಯ ಸದಸ್ಯರು ಅವರವರ ಕ್ಷೇತ್ರ ಹಾಗೂ ರಾಜ್ಯದ ಅಭಿವೃದ್ಧಿಯ ವಿಚಾರದಲ್ಲಿ ಕೇಳುವಂತಹ ಪ್ರಶ್ನೆಗಳನ್ನು ಸೂಚನೆ ರೂಪದಲ್ಲಿ ನಮ್ಮ ಸಚಿವಾಲಯಕ್ಕೆ ನೀಡ್ತಾರೆ. ಪ್ರತಿ ದಿವಸ ಪ್ರಶ್ನೋತ್ತರ ಅವಧಿ ವಿಧಾನಸಭೆ ಅಧಿವೇಶನದ ಪ್ರಾರಂಭದ ಮೊದಲ ಗಂಟೆಯಲ್ಲಿ ಆ ಒಂದು ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ನಾವು ಅದನ್ನು ಅಳವಡಿಸ್ಕೊಂಡಿರುತ್ತೇವೆ. ಆ ಪ್ರಶ್ನೋತ್ತರ ಅವಧಿ 1 ಗಂಟೆಯಲ್ಲಿ 15 ಮಂದಿ ಸದಸ್ಯರುಗಳದ್ದು ಚುಕ್ಕೆ ಗುರುತಿನ ಪ್ರಶ್ನೆಗಳು ಹಾಗೂ ಇನ್ನು ಉಳಿದ ಪ್ರಶ್ನೆಗಳು ಏನು ಮಾನ್ಯ ಸದಸ್ಯರಿಂದ ಸ್ವೀಕರಿಸಿರುವಂತಹ ಸೂಚನೆಗಳನ್ನು ಚುಕ್ಕೆ ರಹಿತ ಪ್ರಶ್ನೆಗಳಾಗಿ ನಾವು ಅದನ್ನು ಪರಿಗಣಿಸ್ತೇವೆ. ಮಾನ್ಯ ಸದಸ್ಯರು ನೀಡುವಂತಹ ಚುಕ್ಕೆ ಗುರುತಿನ ಪ್ರಶ್ನೆಗಳು 15ಕ್ಕಿಂತ ಮೀರಿರುತ್ತೆ. ಎಲ್ಲ ಸದಸ್ಯರುಗಳು ಸೇರುವಂಥ ಒಂದು ಸೂಚನೆಗಳು. ಆ ಸೂಚನೆಗಳನ್ನು ನಾವು ಚುಕ್ಕೆ ಗುರುತಿನ ಪ್ರಶ್ನೆಗಳಿಗೆ ಆಯ್ಕೆ ಮಾಡಬೇಕು ಅಂತಂದರೆ ಈ ಒಂದು ಬ್ಯಾಲೆಟನ್ನು ನಾವು ಮಾಡಬೇಕಾಗುತ್ತೆ. ಲಾಟ್ರಿ ವಿಧಾನದಲ್ಲಿ ಈ ಒಂದು ಲಾಟ್ರಿ ವಿಧಾನದಲ್ಲಿ ಸದಸ್ಯರುಗಳ ಒಂದು ಪ್ರಶ್ನೆಗಳನ್ನು ನಾವು ಈ ಒಂದು ಇದರಲ್ಲಿ ಕೂಪನನ್ನು ಹಾಕ್ತೀವಿ. ಬಾಕ್ಸ್ನಲ್ಲಿ 15 ಮಂದಿ ಸದಸ್ಯರುಗಳ ಪ್ರಶ್ನೆಗಳನ್ನು ನಾವು ತೆಗಿಲಿಕ್ಕೆ ಈ ಥರ ಮಿಕ್ಸ್ ಮಾಡಿ ಒಂದೊಂದಾಗಿ ಅವ್ರನ್ನ ಇಲ್ಲಿ ತೆಗೆದು 15 ಕೂಪನ್ಗಳನ್ನ ತೆಗೆದುವರೆಗೂ ಆ 15 ಮಂದಿಯ ಸದಸ್ಯರುಗಳ ಪ್ರಶ್ನೆಗಳು ಚುಕ್ಕೆ ಗುರುತಿನ ಪ್ರಶ್ನೆಗಳನ್ನಾಗಿ ನಾವು ಪರಿಗಣಿಸ್ತೇವೆ. ಇನ್ನು ಉಳಿದ ಪ್ರಶ್ನೆಗಳನ್ನು ನಾವು ಚುಕ್ಕೆ ರಹಿತ ಪ್ರಶ್ನೆಗಳನ್ನಾಗಿ ಪರಿಗಣಿಸ್ತೇವೆ. The questions are very significant in this great hall or in this assembly. The executive accountability is being done by this device. This device is called as a ballot system. It has been practiced over the years in almost all the parliamentary institutions. And I am here sitting with Ms. Parshamurthy sir, who gives a brief note about, since he is heading the question brand, and he is going to give a brief note about how this the operation of questions have been picked out, whether a star or an unstar. And over to Ms. Parshamurthy sir. Well, when we talk about the questions means it is an executive accountability. But what the executive accountability is? Accountability conclusion is the assurance being given by the ministers on the very floor of the house, and this will be looked after by the committee, and the committee goes into every aspect. The first most important thing, they will collect the information, they classify it, and department wise everything will be debated and the report will be submitted to the house. In such many of the assurances being given by the honorable the ministers have been fulfilled by this committee. This is Gnan Shekhar from the rediscovery of Vidhanasabha second phase. Namaste. ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.